ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗಳಿಗೆ ಸ್ವಾಗತ. ಮೈಸೂರು ಏಪ್ರಿಲ್ 1 ಇತರೆ ಅಭಿವೃದ್ಧಿಗೆ ನೀಡುವ ಆದ್ಯತೆಗೂ ಮೀರಿ ಅರಣ್ಯ ಸಂರಕ್ಷಣೆಗೆ ಸರ್ಕಾರ ಮತ್ತು ಅರಣ್ಯ ಇಲಾಖೆಯವರು ಪ್ರಾಮುಖ್ಯತೆಯನ್ನು ನೀಡಬೇಕೆಂದು ಮೈಸೂರಿನ ನಿವಾಸಿ ಡಾಕ್ಟರ್ ಶ್ವೇತಾ ಮಡಪಾಡಿರವರಿಂದು ಸುದ್ದಿಗೋಷ್ಠಿಯನ್ನು ನಡೆಸಿದರು. ಕಳೆದ ಕೆಲವು ದಿನಗಳಿಂದ ಈ ಬೇಸಿಗೆ ತುಂಬಾ ಜಾಸ್ತಿ ತಾಪಮಾನ ಶುರುವಾಗಿದೆ ಮತ್ತು ಎಲ್ಲ ಕಡೆ ಕಾಡ್ಗಿಚ್ಚು ಕಾಣಿಸ್ಕೋತಾ ಇದೆ. ಎಲ್ಲ ಒಂದ್ ಕಡೆ ನಮ್ಮ ಜನಪ್ರತಿನಿಧಿಗಳು ಅಥವಾ ಅಧಿಕಾರಿ ವರ್ಗ ರಾಜಕಾರಣದ ಬ್ಯುಸಿ ಒಳಗೆ ಕಳೆದು ಹೋಗ್ತಾ ಇದ್ದಾರೆ. ಬಹುಶಃ ಇದು ಪ್ರತಿ ವರ್ಷ ನಡೆಯುವಂತಹ ಒಂದು ಪ್ರಕ್ರಿಯೆ. ಕಾಡ್ಗಿಚ್ಚು ಪ್ರತಿ ಬೇಸಿಗೆಯಲ್ಲಿ ಎಲ್ಲ ಇಡೀ ದೇಶದಾದ್ಯಂತ ಎಷ್ಟು ಕಾಡುಗಳಿದಾವೆ ಹೆಚ್ಚು ಕಮ್ಮಿ ಎಲ್ಲ ಕಾಡುಗಳಲ್ಲಿ ಮತ್ತೆ ಮತ್ತೆ ಮರುಕಳಿಸ್ತಾ ಇದೆ. ಸೊ ಇಂಥ ಹೊತ್ತಲ್ಲಿ ಪ್ರತಿ ವರ್ಷ ಇದು ರಿಪೀಟೆಡ್ಲಿ ನಡೀತಾ ಇದೆ ಅಂತಂದ್ರೆ ಬಹುಶಃ ನಾವು ಇದರ ಬಗ್ಗೆ ಕಾಳಜಿಯನ್ನು ಕಮ್ಮಿ ಮಾಡ್ತಾ ಇದ್ದೇವೆ ಅಂತ ಅರ್ಥ. ನೇಚರ್ ಇಲ್ಲ ಅಂತಂದ್ರೆ ಪ್ರಕೃತಿ ನಾಶ ಆಯಿತು ಅಂತಂದ್ರೆ ಈಗಾಗಲೇ ಅದರ ಪರಿಣಾಮಗಳು ಏನಾಗ್ತಿದ್ದಾವೆ ಅನ್ನುವ ಭೀಕರತೆಯನ್ನು ನಾವೆಲ್ಲ ಮತ್ತೆ ಮತ್ತೆ ನೋಡ್ತಾ ಇದ್ದೇವೆ. ಇಂಥ ಹೊತ್ತಲ್ಲಿ ನನಗೆ ಎಲ್ಲೋ ಒಂದು ಕಡೆ ಕಾಡಿನ ಕಾಡ್ಗಿಚ್ಚಿನ ಏನು ಹೇಳೋದು ಅದಕ್ಕೆ ಬೇಕಾದಂತಹ ಒಂದು ಸೊಲ್ಯೂಷನನ್ನು ಬಹುಶಃ ಮಾಡೋದ್ರಲ್ಲಿ ನಮ್ಮ ಡಿಪಾರ್ಟ್ಮೆಂಟು ಅರಣ್ಯ ಇಲಾಖೆ ಸೋಲ್ತಾ ಇದೆ ಅಂತ ನನಗನ್ಸುತ್ತೆ. ಬಹುಶಃ ನಾವು ಬೇರೆ ಎಲ್ಲ ಅಭಿವೃದ್ಧಿ ಕೆಲಸಗಳು ಎಷ್ಟು ಮುಖ್ಯವೋ ಆ ದೇಶಕ್ಕೆ ಕಾಡಿನ ಉಳಿಯುವಿಕೆ ಕೂಡ ಅಷ್ಟೇ ಮುಖ್ಯ ಇದೆ. ಎಲ್ಲೋ ನಾವು ಅದನ್ನು ಕಡೆಗಣಿಸ್ತಾ ಇದ್ದೇವೆ. ನೇಚರ್ ಹಸಿರು ಮಾಯ ಆಗ್ತಾ ಹೋದರೆ ಈಗಾಗಲೇ ನಾವು ನೀರಿನ ತತ್ವಾರ ನೋಡ್ತಾ ಇದ್ದೇವೆ ಅಥವಾ ಕುಡಿಯೋ ನೀರಿಗೆ ತೊಂದರೆಗಳಾಗ್ತಾ ಇದ್ದಾವೆ, ಕೃಷಿಗೆ ತೊಂದರೆ ಆಗ್ತಾ ಇದೆ ನೀರಿಂದಾಗಿ. ಇದಕ್ಕೆಲ್ಲ ಮೂಲ ಕಾರಣ ಮಳೆ. ಮಳೆಗೆ ತೊಂದರೆ ಆಗ್ತಾ ಇರುವಂಥದ್ದು ಕಾಡಿನ ನಾಶದಿಂದ. ಮತ್ತೆ ಮತ್ತೆ ಈ ಕಾಡ್ಗಿಚ್ಚು ಬಿಸಿಯನ್ನು ಹೆಚ್ಚು ಮಾಡ್ತಾ ಇದೆ. ಈ ಕಳೆದ ಒಂದು ವಾರದಿಂದ ಸಂಪಾಜೆ ಕಾಡಿನಲ್ಲಿ ಅಂದರೆ ಮಡಿಕೇರಿಯ ಕೆಳಭಾಗದಲ್ಲಿ ಕಾಡ್ಗಿಚ್ಚು ಒಂದು ವಾರ ನಿರಂತರವಾಗಿ ಉರಿದಿದೆ. ನಾನು ನನ್ನ ಗಮನಕ್ಕೆ ಬಂದ ತಕ್ಷಣ ನನ್ನ ಪ್ರಯತ್ನವಾಗಿ ಬಹುಶಃ ಎಂ ಪಿ ಅವರಿಗೆ ಫೋನ್ ಮಾಡಿದೆ. ಅವರು ಪ್ರತಾಪ್ ಸಿಂಹ ಅವರಿಗೆ ಅವರು ತಕ್ಷಣ ಅದಕ್ಕೆ ಸ್ಪಂದಿಸಿದ್ರು ಮತ್ತು ಅದಕ್ಕೆ ಸೊಲ್ಯೂಷನ್ ಅಂತ ಹೇಳಿ ಏನೋ ಮಾಡಿದ್ದೀವಿ ಅಂತ ಹೇಳಿದರು. ಡಿ ಸಿ ಅವರಿಗೆ, ಮಂಗಳೂರು ಡಿ ಸಿ ಅವರಿಗೆ ಫೋನ್ ಮಾಡಿದೆ. ನನ್ನಿಂದ ಆಗಿದ್ದನ್ನು ನಾನು ಪ್ರಯತ್ನ ಮಾಡಿದೆ. ಊರಿನ ಲೋಕಲ್ ಹುಡುಗರು ಬಹಳ ದುಃಖಕರವಾಗಿ ಅದಕ್ಕೆ ಪ್ರತಿಕ್ರಿಯಿಸ್ತಾ ಇದ್ರು, ಏನು ಮಾಡೋಕ್ಕಾಗ್ತಾ ಇಲ್ಲ ಅಂತ. ತಾವುಗಳೇ ಹೋಗಿ ತಮ್ಮ ಕೆಲಸ ಬಿಟ್ಟು ಕಾಡಿನ ರಕ್ಷಣೆಗೆ ಅವರೇ ಸ್ವತಃ ನಿಂತಿದ್ದಾರೆ. ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ ಬರೀ ಕಡ್ಡಿ ಕೋಲು ಹಿಡ್ಕೊಂಡು ಕತ್ತಿ ಹಿಡ್ಕೊಂಡು ಬೆಂಕಿ ನಂದಿಸ್ತೀವಿ ಅಂತಂದರೆ ಆಗುವಂಥದ್ದಲ್ಲ. ಬಹುಶಃ ಮುಂದಿನ ವರ್ಷಕ್ಕಾದ್ರೂ ಬೆಂಕಿ ಬೀಳುವಂಥ ಒಂದು ವಿಚಾರ ಇದ್ದೇ ಇರುತ್ತೆ. ಕಾಡ್ಗಿಚ್ಚು ಅದು ಕಾಮನ್ ಆಗಿರುವಂಥ ಒಂದು ವಿಷಯ. ಇಂಥ ಹೊತ್ತಲ್ಲಿ ಪೂರ್ವ ತಯಾರಿಯ ಜೊತೆಗೆ ಬಹುಶಃ ಹೆಲಿಕಾಪ್ಟರ್ ಬೇಕಾಗ್ಬೋದು ಅಥವಾ ಇನ್ಯಾವುದೋ ರೀತಿಯಲ್ಲಿ ಮುಂದುವರಿದಂತಹ ಏನು ಹೇಳೋದು ಟೆಕ್ನಿಕಲ್ ಥಿಂಗ್ಸನ್ನು ನಾವು ಅದರ ಏನು ಬೆಂಕಿ ನಂದಿಸುವ ಪ್ರಕ್ರಿಯೆಗೆ ಬಳಸಬೇಕಾದಂಥ ಅವಶ್ಯಕತೆ ಇದೆ. ಸೊ ಅಂಥದ್ದು ಒಂದು ಕೆಲಸವನ್ನು ಜವಾಬ್ದಾರಿಯುತವಾಗಿ ಡಿಪಾರ್ಟ್ಮೆಂಟ್ ಕೈಗೊಳ್ಳಿ. ಬಹುಶಃ ಎಲ್ಲ ಜವಾಬ್ದಾರಿಗಳಿಗಿಂತ ಎಲ್ಲ ಅಭಿವೃದ್ಧಿಗಳು ಎಷ್ಟು ಮುಖ್ಯವೋ ಅಷ್ಟೇ ಕಾಡಿನ ಸಂರಕ್ಷಣೆ ಕೂಡ ಮುಖ್ಯ ಅಂತ ನನಗನ್ಸುತ್ತೆ. ಅದೊಂದು ಎಚ್ಚರಿಕೆಯನ್ನು ದಯವಿಟ್ಟು ಸರ್ಕಾರ, ಫಾರೆಸ್ಟ್ ಡಿಪಾರ್ಟ್ಮೆಂಟು ಮತ್ತು ಜನಸಾಮಾನ್ಯರು ಎಲ್ಲರೂ ಈ ಥರದ ಒಂದು ಎಚ್ಚರಿಕೆಯನ್ನು ವಹಿಸ್ಕೋಬೇಕಾದಂಥದ್ದು ಜವಾಬ್ದಾರಿ. ಈ ಪತ್ರಿಕಾಗೋಷ್ಠಿ ಅಲ್ಲದೆ ನೀವು ಅರಣ್ಯ ಇಲಾಖೆಗಾಗಲಿ ಸರ್ಕಾರಕ್ಕಾಗಲಿ ಗಮನಕ್ಕೆ ತಂದಿದ್ದೀರಾ, ನೀವು ವೈಯಕ್ತಿಕವಾಗಿ ಹೋಗಿ ಈ ಅರಣ್ಯ ಸಂರಕ್ಷಣೆ ಮಾಡಬೇಕು ಅನ್ನೋದಕ್ಕೆ ಅದ್ರ ಬಗ್ಗೆ ಏನಾದರೂ ಹೇಳಿದ್ದೀರಾ? ಅಲ್ಲ, ಈಗ ಅರಣ್ಯ ಸಂರಕ್ಷಣೆಯ ವಿಚಾರವಾಗಿ ನಾವು ಬೇರೆ ಬೇರೆ ಸಂದರ್ಭಗಳಲ್ಲಿ ನಾವು ಮಾತಾಡಿರ್ತೀವಿ. ಬಟ್ ಇದಕ್ಕೆ ಈಗ ಯಾವಾಗ ನಾನು ಪ್ರಾಕ್ಟಿಕಲಿ ನೋಡಿದೆ ಸಂಪಾಜೆಯ ಕಾಡ್ಗಿಚ್ಚಿನ ಪರಿಣಾಮ ಮತ್ತು ನಿರಂತರವಾಗಿ 5 ದಿನಗಳು ಅದು ಉರಿದಿರುವಂಥದ್ದು ಆಯಿತು. ಬಹುಶಃ ಇದು ನಿರ್ಲಕ್ಷ್ಯಕ್ಕೆ ಒಂದು ಒಳ್ಳೆಯ ಉದಾಹರಣೆ. ಬಹುಶಃ 1 ದಿನ 2 ದಿನ ಅಂತಂದರೆ ನಾವು ಹೇಗೋ ಸಹಿಸ್ಕೋಬೋದೇನೋ. 1 ಗಂಟೆಯಲ್ಲಿ 100 ಕಿಲೋಮೀಟ್ರ್ ಸ್ಪ್ರೆಡ್ ಆಗುವಂಥ ಸಾಧ್ಯತೆಗಳಿರ್ತವೆ. ಅಥವಾ 16 ಕಿಲೋಮೀಟ್ರ್ ಒಂದು ಮರ ಸತ್ರೆ ಅದ್ರ ಜೊತೆಗಿದ್ದಂತಹ 100 ಹಕ್ಕಿಗಳು ಸಾಯ್ತವೆ. ಅಥವಾ ಅದಕ್ಕೆ ಅದು ಒಂದು ತೇಜಸ್ವಿಯವರು ತುಂಬ ಚೆನ್ನಾಗಿ ಹೇಳಿದ್ದಾರೆ ಅದನ್ನು. ನಾವು ಅದನ್ನು ಯಾರಿಗೂ ವೈಯಕ್ತಿಕವಾಗಿ ಹೋಗಿ ಕೇಳಬೇಕಾದಂಥ ಅವಶ್ಯಕತೆ ಇಲ್ಲ. ಆದರೆ ನಾನು ಆ ಪ್ರಯತ್ನಕ್ಕೆ ಕೈ ಹಾಕಿದ್ದೇನೆ. ಯಾಕೆಂತಂದರೆ ನಾನು ಸುಳ್ಯದ MLA ಅವರನ್ನು ಕಾಂಟ್ಯಾಕ್ಟ್ ಮಾಡೋಕೆ ಟ್ರೈ ಮಾಡಿದೆ, ಫೋನಿಗೆ ಸಿಗಲಿಲ್ಲ. ಅವರು ಸುಮಾರು 10 ಸಲ ಕರೆ ಮಾಡಿದೆ. MP ಅವರು ರಿಯಾಕ್ಟ್ ಮಾಡಿದ್ರು ನಾನು ಆಗಲೇ ಹೇಳಿದ ಹಾಗೆ. ಅವರು ಅದಕ್ಕೆ ಪರಿಹಾರ ಮಾಡ್ತೇವೆ ಅಂತ ಹೇಳಿದ್ದಾರೆ. ಬಹುಶಃ ಇದಕ್ಕೆ ನಾವು ಮತ್ತೆ ಯುವಕರು ಸೇರಬೇಕಾದಂಥ ಅವಶ್ಯಕತೆ ಇದೆ. ಬಹುಶಃ ನಾವು ಇದಕ್ಕೆ ಮುಂದಿನ ವರ್ಷ ಇದಾಗದ ಹಾಗೆ ತಡೆಯೋದಕ್ಕೆ ಬೇಕಾದಂಥ ಒಂದು ಪೂರ್ವ ತಯಾರಿಗೆ ಒಂದು ನಾವು ಏನಾದರೂ ಅನುಕೂಲಕರವಾಗಿ ನಡ್ಕೊಳ್ಳಿ ಅಂತ ಹೇಳಿ ನಾವು ಕೇಳ್ಕೊಳ್ತೇವೆ. ಮುಂದಕ್ಕೆ ಹೋಗ್ಬಿಟ್ಟು ಬಹುಶಃ ಅದು ಅವಶ್ಯಕತೆ ಇದೆ ಅಂತಲೂ ಅನಿಸುತ್ತೆ ನನಗೆ. ನಾನು ಡಾಕ್ಟರ್ ಶ್ವೇತಾ ಮಡಪಾಡಿ ಅಂತ ಮೈಸೂರಲ್ಲಿದ್ದೀನಿ. ಮುಂದಿನ ವಾರ್ತೆಗಳಲ್ಲಿ ಮತ್ತೊಮ್ಮೆ ಭೇಟಿಯಾಗೋಣ. ಶ್ರೀಗರಿ, ನಿಮ್ಮ ಮನದಾಳದ ಗರಿ. ಶ್ರೀಗರಿ, ನಿಮ್ಮ ಮನದಾಳದ ಗರಿ. ಶ್ರೀಗರಿ, ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ, ನಾಡಿನ ಹೆಮ್ಮೆಯ ಗರಿ.